ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿಯ ಮಿನಿಟಿನಲ್ಲಿ ಮೆಗಾ ಮಾಹಿತಿ. ಹಿಂಗಾರು ಬೆಳೆಗಳ ಕಟಾವಿನ ನಂತರ ಬೇಸಿಗೆಯಲ್ಲಿ ಭೂಮಿ ಮಾಗುತ್ತದೆ. ಆಗ ಉಳುಮೆ ಮಾಡಿ ಭೂಮಿಯನ್ನು ಮುಂದಿನ ಬೆಳೆಗೆ ಹದಗೊಳಿಸುವ ಪ್ರಕ್ರಿಯೆಗೆ ಮಾಗಿ ಉಳುಮೆ ಎನ್ನುತ್ತಾರೆ. ಇದೊಂದು ವೈಜ್ಞಾನಿಕ ಕೃಷಿ ವಿಧಾನ. ಈ ಉಳುಮೆಯಿಂದ ಭೂಮಿಯಲ್ಲಿ ಭೌತಿಕ, ರಾಸಾಯನಿಕ ಹಾಗೂ ಜೈವಿಕ ಗುಣಧರ್ಮಗಳು ಹೆಚ್ಚಳಗೊಂಡು ಮಣ್ಣಿನ ಫಲವತ್ತತೆ ಸುಧಾರಿಸಿ ಇಳುವರಿ ಗಣನೀಯವಾಗಿ ಹೆಚ್ಚಳವಾಗುತ್ತದೆ. ಮಾಗಿ ಉಳುಮೆಯಿಂದ ಹಲವಾರು ಪ್ರಯೋಜನಗಳಿವೆ. ಅವುಗಳೆಂದರೆ ಮಣ್ಣಿನಲ್ಲಿ ಗಾಳಿಯಾಡುವಿಕೆ ಪ್ರಮಾಣ ಹೆಚ್ಚಾಗುತ್ತದೆ. ಮಳೆಗಾಲ ಮತ್ತು ಚಳಿಗಾಲದ ಅವಧಿಯಲ್ಲಿ ಕೈಗೊಂಡ ಕೃಷಿ ಚಟುವಟಿಕೆಯಿಂದ ಭೂಮಿಯ ಕೆಳಪದರಿನಲ್ಲಿದ್ದ ಕ್ರಿಮಿಕೀಟ ಹಾಗೂ ರೋಗಾಣುಗಳು ಭೂಮಿಯಿಂದ ಹೊರಬದ್ದು ಸಾವನ್ನಪ್ಪಿ ಪಕ್ಷಿಗಳಿಗೆ ಆಹಾರವಾಗುತ್ತವೆ. ಜೈವಿಕ ನಿಯಂತ್ರಣವಾಗಿಯೂ ಕೀಟ ನಿಯಂತ್ರಣ ಮಾಡಬಹುದು. ಭೂಮಿಯಲ್ಲಿ ಪ್ರಖರವಾದ ಸೂರ್ಯ ಪ್ರಕಾಶ ಪ್ರವೇಶಿಸಿ ಸಡಿಲವಾಗುತ್ತದೆ. ಭೂಮಿಯ ಇಳಿಜಾರಿಗೆ ಅಡ್ಡಲಾಗಿ ಮಾಗಿ ಉಳುಮೆ ಮಾಡುವುದರಿಂದ ನಂತರದಲ್ಲಿ ಬೀಳುವ ಮಳೆ ನೀರಿನಿಂದ ಭೂಮಿ ಸಮಪಾತಳಿಯಾಗುವುದಲ್ಲದೆ ಮಣ್ಣಿನ ಸವಕಳಿ ತಪ್ಪಿಸಬಹುದು. ಮಾಗಿ ಉಳುಮೆಯಿಂದ ಬೆಳೆ ತ್ಯಾಜ್ಯ ಹಾಗೂ ಕಸ ಕಡ್ಡಿಗಳು ಮಣ್ಣಿಗೆ ಸೇರಿ ಸಾವಯವ ಇಂಗಾಲವಾಗುತ್ತವೆ. ರೈತನ ವಾರ್ಷಿಕ ಕಳೆಗಳಾದ ಗರಿಕೆ ಮತ್ತು ಜೀಗಗಳನ್ನು ಸುಲಭವಾಗಿ ಆರಿಸಿ ತೆಗೆಯಬಹುದು. ಧನ್ಯವಾದಗಳು.